ದೇವ ಶ್ರೀ ವೀರಭದ್ರೇಶ್ವರ, ಇಂದು ನಿನ್ನ ಕೃಪೆಯಿಂದ ಇಂಟರು ಪಾಸಾಗಿದೆ. ಇನ್ನು ಆರ್ಡರ್ ಒಂದು ಬಂದರೆ ಸಾಕು. ಬಡತನದ ಅಲೆಗಳಿಂದ ಬೇಸತ್ತಿರುವ ನಮ್ಮ ತಂದೆ ಸಿರಿತನದ ದೀಪ ಹತ್ತಲಿ. ಪಾಪ ನನ್ನ ಅಣ್ಣ, ನನ್ನ ತಂದೆ ನನ್ನ ಓದಿಗಾಗಿ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ. ಇನ್ನಾದರೂ ಅವರ ಸುಖಕ್ಕಾಗಿ ನಾನು ದುಡಿತೇನೆ. ಛೇ, ನನ್ನ ಪ್ರೇಮದ ಹೆಂಡತಿ ಅದೆಷ್ಟೋ ದಾರಿ ಕಾಯ್ತಿದ್ದಳೋ ಏನು. ನಾನು ಮೊದಲು ಮನೆಗೆ ಹೋಗಿ ನನ್ನ ಕೆಲಸದ ವಿಷಯ ತಿಳಿಸಲೇಬೇಕು. ಹಲೋ ಸತೀಶ್, ಏನು ಎಲ್ಲಿಗೆ ಹೊರಟಿರುವ ಹಾಗಿದೆಯಲ್ಲ? ಹಾಯ್ ಧನರಾಜ್, ಎಷ್ಟೋ ದಿನಗಳಿಂದ ನಿನ್ ಭೇಟಿನೇ ಇಲ್ಲ. ಸತೀಶ, ಊರಿನ ಸುದ್ದಿ ನಿನಗೆ ಗೊತ್ತಿಲ್ಲವೇ? ಮೊದಲು ನೀನು ಎಲ್ಲಿಗೆ ಹೋಗಿದ್ದೆ ಹೇಳು, ನಾನು ಸವಿಸ್ತಾರವಾಗಿ ಹೇಳುವೆ ಈ ಊರಿನ ಕಥೆಯನ್ನು. ಧನರಾಜ್, ಏನು ಹೇಳುವೆ? ನಾನು ಒಂದು ವಾರದಿಂದ ಬೆಂಗಳೂರಿಗೆ ಹೋಗಿದ್ದೆ. ನೋಡು ಸತೀಶ, ನಿನ್ನ ಎದೆ ಹಾಟನ್ನು ಗಟ್ಟಿ ಮಾಡಿಕೊ. ಸತೀಶ, ಕಾಲ ತುಂಬಾ ಕೆಟ್ಟು ಹೋಗಿದೆ. ಅಂದರೆ ನಿನ್ನ ಮಾತಿನ ಅರ್ಥ? ಸತೀಶ, 2 ದಿನಗಳ ಹಿಂದೆ ಯಾರು ಇಲ್ಲದ ಶ್ರೀಮಂತ ಜಗದೀಶನ ಪ್ರೇಮ ಪಾಶ ಎಂಬ ಜೀವನದ ಬಲೆಯಲ್ಲಿ ನಿನ್ನ ತಂಗಿ ಕಿರಚಬೇಡ ಸತೀಶ, ಕಿರಚಬೇಡ. ವಿಷಯ ತುಂಬಾ ಇದೆ. ಈಗಾಗಲೇ ಜಗದೀಶನ ಹೆಂಡತಿಯಾಗಿ ಸಾಗಿಸಿದಳು ಆ ನಿನ್ನ ತಂಗಿ ಬಾಳು. ಧನರಾಜ್, ಇದಕ್ಕೆ ನನ್ನ ತಂದೆ, ನನ್ನ ಅಣ್ಣ ಒಪ್ಪಿದರೆ? ಸತೀಶ, ನಾಯಿಯನ್ನು ತಂದು ಸಿಂಹಾಸನದ ಮೇಲೆ ಕುಳಿಸಿದರೆ ನಾಯಿ ನಾಯಿಯೇ. ನೋಡು ಸತೀಶ, ನಾನು ಒಂದು ತಾಸಿನ ಹಿಂದೆ ನಿಮ್ಮ ಮನೆಗೆ ಹೋಗಿದ್ದೆ. ಮನೆಯಲ್ಲಿ ನೀನು ಇರುವೆ ಎಂದು ನೇರವಾಗಿ ಒಳಗಡೆಗೆ ಹೋಗಿ ನೋಡುವುದರ ಒಳಗೆ ವಿಚಿತ್ರವಾದ ದರ್ಶನವೇ ಆಯಿತು. ನೀನು ತಂದ ಬಂಗಾರದ ಪಕ್ಷಿಯ ಜೊತೆಗೆ ಆಟ ಆಡುತ್ತಿದ್ದ. ನನಗೇಕೆ ಬೇಕು ಪರರ ವಿಷಯ ಎಂದು ಮರಳಿ ಬಂದೆ. ಅಂದರೆ ಅರ್ಥವೆಲ್ಲ ವ್ಯರ್ಥವಾಗಿ ಹೋಗಿದೆ ಸತೀಶ. ಪಾಪ, ನಿನ್ನ ಹೆಂಡತಿ ಬೇಡವೆಂದರು ಪ್ರೇಮ ಪಾಠ ಬರೆಯುತ್ತಿದ್ದ ನಿನ್ನ ಧರ್ಮದ ಅಣ್ಣ. ಅಂದರೆ ನಿನ್ನ ಮಾತಿನ ಅರ್ಥ? ಧನರಾಜ್, ದೇವರಂತ ನನ್ನ ಅಣ್ಣನ ಮೇಲೆ ಪಾಪದವನ್ನು ಹೊರುತ್ತಿರುವೇನು? ನನ್ನ ಅಣ್ಣ ಅಂತವನಲ್ಲ. ನನ್ನ ಹೆಂಡತಿ ಎಂದರೆ ತಾಯಿ ಎಂದು ಕರೆಯುವವನು ಯಾವತ್ತೂ ಇಂಥ ಹೇಸಿಗೆ ಕೆಲಸಕ್ಕೆ ಕೈ ಹಾಕುವನಲ್ಲ. ಅವನು ಒಬ್ಬ ದೇವರಿದ್ದಾಗೆ ತಿಳಿದೆ. ಸತೀಶ, ಕಂಡ ವಿಷಯವನ್ನು ನೇರವಾಗಿ ಹೇಳಿದೆ. ಅದಕ್ಕೆ ನೀನು ನಂಬದಿದ್ದರೆ ನಾನೇನು ಮಾಡಲಿ? ಸತೀಶ, ಇದು ಕಲಿಯುಗ. ನೀನು ತಿಳಿದಂತೆ ನ್ಯಾಯದ ತಕ್ಕಡಿ ನ್ಯಾಯದ ಕಡೆಗೆ ತೂಗುವುದಿಲ್ಲ, ಅದು ತೂಗುವುದು ಪಾಪದ ಕಡೆಗೆ. ಸತೀಶ, ಒಂದೇ ತಾಯಿ ಗರ್ಭದಲ್ಲಿ ಜನಿಸಿ ಬಂದ ಅಣ್ಣ ತಮ್ಮಂದಿರ ಮೇಲೆ ವಿಶ್ವಾಸವಿಲ್ಲದ ಈ ಕಾಲದಲ್ಲಿ ನೀನು ಅವನನ್ನು ನಂಬಿದಿ ಎಂದರೆ ನಿನ್ನಂತ ಮುಟ್ಟಾಳ ಯಾರೂ ಇಲ್ಲ. ಅಂದರೆ ನೀ ಹೇಳುವ ಮಾತು? ಸತೀಶ, ಕಂಡ ವಿಷಯವನ್ನು ನೇರವಾಗಿ ಹೇಳಿದೆ. ಅದಕ್ಕೆ ನೀನು ನಂಬದಿದ್ದರೆ ನಾನೇನು ಮಾಡಲಿ? ಸತೀಶ, ಸತೀಶ, ರಮೇಶ ನೀ ಸಾಕಿದ ನಾಯಿ. ಅವನಿಗೇನು ನಿನ್ನ ಹೆಂಡತಿಯ ತಮ್ಮ ಎಂಬ ನಾಟಕದಿಂದ ಕಾಮವನ್ನು ತೀರಿಸಿಕೊಳ್ಳುವ ತೀಟೆ ಅವನದು. ಧನರಾಜ್, ಈ ಮಾತು ಏನಾದರೂ ಸುಳ್ಳು ಆದರೆ ನೇಮ ಸೇತುವೆ ಒಡೆದು ನಿನ್ನ ಪ್ರಾಣದ ಜೊತೆ ಆಟ ಆಡಬೇಕಾಗುತ್ತದೆ. ಎಚ್ಚರ. ಸತೀಶ, ಒಂದು ವೇಳೆ ನನ್ನ ಮಾತು ಸತ್ಯವಾದರೆ ನೀನು ಸಾಕಿದ ನಿನ್ನ ಅಣ್ಣನನ್ನು ನಿನ್ನ ಮನೆಯಿಂದ ಹೊರ ಹಾಕುವ ತಾಕತ್ತು ನಿನ್ನಲ್ಲಿದ್ದರೆ ನಡೆ ಹೋಗೋಣ ನಿನ್ನ ಮನೆಗೆ. ಧನರಾಜ್, ಈ ಮಾತು ಏನಾದರೂ ಸುಳ್ಳಾದರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ. ಈಗಲೇ ಹೋಗೋಣ, ನಡೆ ಮನೆಗೆ. ಅಪ್ಪಾಜಿ, ಅಪ್ಪಾಜಿ,
ರಮೇಶ್ ಬಾಬಾ ಕರೆದ್ರ? ಹೌದಮ್ಮ ಕವಿತಾ, ಏಕೆ ಅಪ್ಪಾಜಿ ಮನೆಯಲ್ಲಿಲ್ಲವೇ? ಇಲ್ಲ ಬಾಬಾ, ಅವರು ಮನೇಲಿಲ್ಲ, ಹೊರಗಡೆ ಹೋಗಿದ್ದಾರೆ. ಯಾಕೆ ನಾನಿಲ್ಲಿರೋದು ನಿನ್ಗೆ ಇಷ್ಟ ಇಲ್ವಾ? ಕವಿತಾ, ಹಾಗಂತ ಯಾರು ಹೇಳಿದ್ರಮ್ಮ? ನೋಡು ರಮೇಶ್, ನನ್ನನ್ನು ಕಂಡ್ರೆ ನೀನ್ ಯಾಕೆ ಇಷ್ಟೊಂದು ಭಯ ಪಡ್ತೀಯ? ಯಾಕೆ ನಾನಂದ್ರೆ ನಿನಗೆ ಆಗಿ ಬರೋದಿಲ್ವಾ? ಕವಿತಾ, ಎಂತ ಮಾತನಾಡುತ್ತೀಯಮ್ಮ ನೀನು? ನೀನು ನನ್ನ ತಾಯಿ ಇದ್ದ ಹಾಗೆ, ಮೇಲಾಗಿ ನನ್ನ ತಮ್ಮನ ಹೆಂಡತಿ. ಕವಿತಾ, ನಿನ್ನ ಮೇಲೆ ನನ್ನ ಪ್ರೀತಿ ಇದ್ದೇದೆಯಮ್ಮ. ಹೌದು, ನಾನೇನು ನಿನ್ನ ತಮ್ಮನ ಹೆಂಡತಿ ನಿಜ, ಆದ್ರೆ ಪೂರ್ತಿಯಾಗಿ ನಿನ್ನ ತಮ್ಮನ ಸೊತ್ತೆ ನಾನು ಅಲ್ವಲ್ಲ. ಈ ನಿನ್ನ ಗಟ್ಟಿ ಮುಟ್ಟಾದ ದೇಹ ನೋಡಿದ್ರೆ ನನಗೆ 108 ಆಸೆ ಬರ್ತಾ ಇದೆ. ನಿನ್ನನ್ನು ನೋಡ್ತಾ ಇದ್ರೆ ಯಾಕೋ ನನ್ನ ಮನಸ್ಸು ಚಂಚಲವಾಗ್ತಾ ಇದೆ. ಕವಿತಾ, ಏನು ಹೇಳುತ್ತಿರುವಿ ನೀನು? ನೀನು ನೀನು ನನ್ನ ತಾಯಿ ಇದ್ದ ಹಾಗೆ. ನೋಡು ರಮೇಶ್, ಅಂಗಳದ ಉಡಿಯಾಗಿ ಬದುಕೋತಿ ಅಂತ ಅಟ್ಟದ ರಾಜನಾಗಿ ಬಂದ್ರೆ ನನ್ನ ಮನಸ್ಸನ್ನ ಅರ್ಥ ಮಾಡಿಕೊಂಡಿದ್ದೆ ನಿಜವಾದ್ರೆ ನನ್ನಿಂದ ನಿನಗೆ ಯಾವ ಸುಖ ಬೇಕೋ ಅದನ್ನ ನಾನು ಕೊಡ್ತೀನಿ. ಕವಿತಾ, ಕವಿತಾ, ಏನಾಯ್ತು ನಿನಗೆ? ಎಂತ ಕೆಟ್ಟ ನುಡಿಗಳು ನಿನ್ನ ಬಾಯಿಂದ. ಕವಿತಾ, ಭಾವನೆಂದರೆ ತಂದೆಯ ಸಮಾನ. ನೀನು ನೀನು ನನ್ನ ಮಗಳಿದ್ದ ಹಾಗೆ. ಕವಿತಾ, ದಯವಿಟ್ಟು ನಿನ್ನ ಕಾಮದ ಕಣ್ಣನ್ನು ನನ್ನ ಮೇಲೆ ಹಾಕಬೇಡ ತಾಯಿ, ಹಾಕಬೇಡ. ಹಾಗೇನು ಅನ್ಬೇಡ ರಮೇಶ್, ಇದು ವ್ಯಾಮೋಹ ತುಂಬಿದ ಕುದುರೆ. ಈಗಾಗಲೇ ನೀ ನನ್ನ ಮನಸ್ಸನ್ನ ಗೆದ್ದು ಬಿಟ್ಟಿದ್ಯಾ. ಗಂಡನ ಸುಖವೇ ಕಾಣದ ಈ ನನ್ನ ಮನಸ್ಸು ಕಾದ ಕಬ್ಬಿಣದ ಸಲಾಕಿ ಅಂತಾಗಿದೆ. ಬೇಡ ತಾಯಿ, ಬೇಡ. ತಂದೆ ಸತ್ತರೂ ಹಿರಿಯಣ್ಣ ಇರಬೇಕೆನ್ನುವ ಈ ಕಾಲದಲ್ಲಿ ನಾನು ನನ್ನ ತಮ್ಮನಿಗೆ ತಂದೆ ಇದ್ದ ಹಾಗೆ. ನನ್ನ ಕರ್ತವ್ಯ ನನ್ನ ತಮ್ಮನ ಬಾಳನ್ನು ಬಂಗಾರ ಮಾಡಬೇಕೇ ವಿನಃ ಹಾಳು ಮಾಡಬಾರದಮ್ಮ, ಹಾಳು ಮಾಡಬಾರದು. ನೋಡು ಕವಿತಾ, ನಿನ್ನ ಈ ಹೇಸಿ ಬುದ್ಧಿಯನ್ನು ಮೊದಲು ಬದಲಾಯಿಸು. ಕವಿತಾ, ನೀನು ತಂದೆ ಎಂದು ನನ್ನನ್ನು ಆಸೆ ಪಟ್ಟರೆ ನಾನು ಮಗಳೆಂದು ತಬ್ಬಿಕೊಳ್ಳುವೆ. ರಮೇಶ್, ಪ್ರೀತಿ ಪ್ರೇಮ ಎಂದ ಕಾಮದ ಕಿಡಿಗಳು ಈ ನನ್ನ ಎದೆಯಲ್ಲಿ ಬಾರದ ರೀತಿಯಾಗಿ ಚಿಮ್ಮಿ ಹೊರಹೊಮ್ಮುತ್ತವೆ. ಬೇಗ ಬಾ, ನನ್ನ ಆಸೆಯನ್ನು ಈಡೇರಿಸುವ. ಕವಿತಾ, ನಿನ್ನ ಕಾಮ ಕಿಡಿಗಳಿಗೆ ನೀರಾಗಿ ಬರುವವನು ಆ ನನ್ನ ತಮ್ಮ. ನೋಡು, ಆತುರಪಟ್ಟು ಪೆಟ್ಟು ತಿನ್ನಬೇಡ. ಉಕ್ಕಿ ಬರುವ ನಿನ್ನ ಪ್ರೇಮ ಪ್ರವಾಹವನ್ನು ನಿನ್ನ ಮನದಲ್ಲಿ ಗೋಪುರದ ಗುಡಿ ಕಟ್ಟು. ರಮೇಶ್, ನೀನು ಹೇಳಿದಾಗೆ ಮನದಲ್ಲಿ ಗೋಪುರದ ಗುಡಿ ಕಟ್ಟುವ ಶಕ್ತಿ ಮೀರಿ ಹೋಗಿದೆ ನನ್ನಲ್ಲಿ. ಬಾ ರಮೇಶ್, ಮನೆಯಲ್ಲಿ ಯಾರು ಇಲ್ಲ. ಬಾ, ಒಂದೇ ಒಂದು ಸಾರಿ ನೆನಪಿ ನನ್ನ ಪ್ರೇಮದ ಸುಖ ಕೊಡು. ಚೆನ್ನಾಗಿದೆ ಹೆಣ್ಣೆ ನಿನ್ನ ಬಣ್ಣದ ಮಾತು. ಹಾದರ ಮಾಡುವ ಹಾದರ ಗಿತ್ತಿ. 100 ಗಂಡಸರ ಪಕ್ಕದಲ್ಲಿ ಬಿದ್ದು 100 ಬಣ್ಣ ಬಳಿಯುವ ಬಣ್ಣದ ಚಿಟ್ಟೆ ನೀನು. ಕವಿತಾ, ಪತಿವ್ರತೆಗೆ ಒಂದು ಬಣ್ಣವಾದರೆ ಹಾದರ ಗಿತ್ತಿಗೆ 100 ಬಣ್ಣ. ಕವಿತಾ, ನೀನು ಬಣ್ಣ ಬದಲಿಸುವ ಸತಿ ಸೂಳೆ ನೀನು. ಏ ರಮೇಶ್, ನೀನಿಂದ ಧರ್ಮದ ಪಾಠ ಹೇಳುವಂತ ನಾನು ನಿನ್ನ ಹತ್ರ ಕೇಳ್ತಾ ಇಲ್ಲ. ನನಗೆ ಬೇಕಾಗಿ
ಈ ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ತೀಯ. ಬಾ ರಮೇಶ್, ಈ ಸ್ವರ್ಗದ ಬಾಗಿಲು ನಿನಗಾಗಿ ತೆಗೆದಿದೆ. ಬಾ. ಕವಿತಾ, ಛೆ, ಶೀಲವೆಂದರೆ ಹರಿಯುವ ನೀರು ಎಂದು ತಿಳಿಯಬೇಡ ಕವಿತಾ. 100 ವರ್ಷ ಸೋಳೆಯಾಗಿ ಬದುಕುವುದಕ್ಕಿಂತ ಒಂದು ದಿನ, ಕೇವಲ ಒಂದು ದಿನ ಸತಿಯಾಗಿ ಬದುಕು. ಆದರೆ ಈ ನಿನ್ನ ದುಷ್ಟ ದುರಾಶೆಗೆ, ಕಾಮದ ಮದಕ್ಕೆ ಪರಪುರುಷರಿಗೆ ಶೀಲ ಮಾರುತ್ತೇನೆಂದರೆ ನೀನು ಹೆಣ್ಣಲ್ಲ, ಹೆಮ್ಮಾರಿ. ಏ ರಮೇಶ್, ಅದೇ ಸಮಾಜ ಎಂಬ ಸಮುದ್ರದಲ್ಲಿ ಪತಿಯ ಪಾದ ತೊಳೆಯಬೇಕೆಂಬ ಕಟ್ಟಿ ಮಗನನ್ನು ತಪ್ಪಿಕೊಂಡು ಮಗನ ಹಾಸಿಗೆಯಲ್ಲಿ ಮಲಗಿ ಸೇರುವ ಹಾಕಿ ಸುಖ ಕೊಡುವ ಹೆಣ್ಣುಗಳನ್ನೆಷ್ಟು ನೋಡಿಲ್ಲ ನಾನು ಈ ಸಮಾಜದಲ್ಲಿ. ಅದೆಲ್ಲ ಗೊತ್ತಿದ್ದು ನೀನೊಂದು ಸುಮ್ಮನೆ ಇದೆಯಲ್ಲ, ನೀನಂತ ನಾ ಮಾಡ್ದ ಗಡಿಸು. ದೂರ ನಿಲ್ಲು ಧಾರಣಿ. ಹಾದರ ಮಾಡುವ ನೀನು ಈ ತಾಳಿ ಎಂಬ ಬಂಧನದ ಅರ್ಥವೇ ತಿಳಿಯದ ಅತ್ತೆ ನೀನು. ನಿನ್ನ ಮೈ ನನಗೆ ಮುಟ್ಟಿಸಬೇಡ. ನನ್ನ ಗಂಡಸ್ತನಕ್ಕೆ ಸವಾಲು ಹಾಕುವ ನೀನು ಒಬ್ಬ ತಂದೆಗೆ ಹುಟ್ಟಲು ಸಾಧ್ಯವೇ ಇಲ್ಲ. ಏ ರಮೇಶ, ನನ್ನ ಮಾತಿಗೆ ಒಪ್ಪಿದೆ ಇಲ್ಲ ಹೋದರೆ ನಿನಗಿನ್ನು ತೊಂದರೆ ತಪ್ಪಿದ್ದೆ ಅಲ್ಲ. ಎಂದು ಒಲಿದರೆ ನಾರಿ, ನುಡಿದರೆ ಮಾರಿ. ಹಿಂದೆ ನಾನು ನಿನ್ನ ಪಾಲಿಗೆ ಮಾರಿ ಹಾಕಬೇಕಾಗುತ್ತೆ, ಈ ಎಚ್ಚರ. ಕವಿತಾ, ಬಲೆ ಬುದ್ಧಿವಂತಳು ನೀನು. ಹೆಣ್ಣು ಬಾಳಿನ ಕಣ್ಣು ಎನ್ನುವ ಈ ಪುಣ್ಯ ಭಾರತ ಭೂಮಿಯಲ್ಲಿ ಹೆಣ್ಣು ಇದು ಹುಣ್ಣು ಎಂದು ಕರೆಯಲು ನೀನೇ ಸಾಕ್ಷಿ. ಕವಿತಾ, ನಿನ್ನ ಕಾಮದ ಆಸೆಗೆ ಕೈ ಮಾಡಿ ಕರೆಯುವ ನೀನು ಹೊಟ್ಟೆಯ ಪಾಡಿಗೆ ಮೈ ಮಾರುವ ಆ ಸೂಳೆಯರಿಗಿಂತ ಮಿಗಿಲಾದ ಸೂಳೆ ನೀನು. ಹೌದು, ನಾನು ಸೂಳೆ ಸೂಳೆ ಸೂಳೆ. ಕಾಮ ತುಂಬಿದ ಒಂದು ಹೆಣ್ಣಿಗೆ ಸುಖ ಕೊಡದ ನಿನ್ನತ್ರ ಗ್ರಾಮದ ಗಂಡಸಿನ ಹತ್ರ ಸುಖ ಹೌದು, ನಾನು ನಿಜವಾಗ್ಲೂ ಸೂಳೆನೆ. ಒಂದು ಹೆಣ್ಣಿಗೆ ಬೇಕಾಗಿದ್ದ ಆಸ್ತಿ ಐಶ್ವರ್ಯ ಅಲ್ಲ, ಒಂದು ಹೆಣ್ಣಿಗೆ ಬೇಕಾಗಿದ್ದು ಸುಖ. ಅದು ನನಗೆ ಬೇಕು. ರಮೇಶ್, ಕವಿತಾ, ನಿಮ್ಮಂತ ನಾರಿಯರು ಹೀಗೆ ತಿಳಿದು ಮದುವೆ ಆಗುವ ಮೊದಲೇ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡು ಹೆತ್ತ ತಮ್ಮ ತಂದೆ ತಾಯಿ ಮುಖಕ್ಕೆ ಮಸಿ ಬಳಿದು ನೇತು ಹಾಕುವ ಮದ ತುಂಬಿದ ಮದ್ದಾನೆಗಳು ನೀವು. ಈ ನಿನ್ನ ಮಾತು ಕೇಳುವಂತ ಮನಸ್ಥಿತಿ ನನ್ನಲ್ಲಿಲ್ಲ. ಬಾ ರಮೇಶ್, ಬಾ. ಈ ನಿನ್ನ ತೋಳ ತೆಕ್ಕೆಯಲ್ಲಿ ಬಿಗಿದ ಪೀಡನಿಗೆ ಸುಖ ಕೊಡು. ಬಾ. ಬೇಡ ಕವಿತಾ, ಬಿಟ್ಟು ಬಿಡು ಕವಿತಾ. ಅಯ್ಯೋ ಮಾವ, ಬಿಡು ಕವಿತಾ, ನೀನು ನನ್ನ ತಮ್ಮ. ಮಾವ, ಮಾವ, ಬಿಡು ಕವಿತಾ. ಮಾವ, ದಯವಿಟ್ಟು ನನಗೆ ಏನು ಮಾಡಬೇಡಿ ಮಾವ. ಮಾವ, ನಾನೇನು ತಪ್ಪು. ಪಾಪಿ ನೀಚರೇ, ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡಲು ನಿನಗೆ ನಾಚಿಕೆ ಬರುವುದಿಲ್ಲವೇ? ನಿನಗೆ ಸತೀಶ, ಸತೀಶ, ಇಲ್ಲಪ್ಪ ಇಲ್ಲ. ಅಂತ ಹೇಸಿಗತ್ತಿನ ಕೆಲಸ ಮಾಡುವನಲ್ಲ ಈ ನಿನ್ನ ಅಣ್ಣ. ಸತೀಶ, ನನ್ನ ನಂಬು ಸತೀಶ, ನನ್ನ ನಂಬು. ಏಕೆ ನನ್ನ ಮಾತಿನಲ್ಲಿ ನಿನಗೆ ಸತ್ಯವಿಲ್ಲವೇ? ಸತೀಶ, ಆ ನಿನ್ನ ಹೆಂಡತಿ ಮಾತಿಗೆ ಮರುಳಾಗಬೇಡಪ್ಪ, ಮರುಳಾಗಬೇಡ. ತೂ ಪಾಪಿ, ಬೀದಿಯಲ್ಲಿ ಬಿದ್ದವನನ್ನ ತಂದು ತುತ್ತು ಇಟ್ಟು ಬೆಳೆಸಿದೆ. ಈ ಮನೆಗೆ ದ್ರೋಹ ಬಗೆದು ತಮ್ಮನ ಹೆಂಡತಿ ಮೇಲೆ ಕಾಮದ ಕಣ್ಣು ಹಾಕುವ ಕಾಮ ಪಿಚಾಚಿ ನೀನು. ನೋಡಿದೀಯ ಸತೀಶ, ನಾನು ಹೇಳಿದ್ದು ನೀನು ಯಾವ ಶ್ರೀಮಂತರ ಯಾವ ಪ್ರೀತಿಯ ವಸ್ತು ಎಂದು ನೀನು ನಂಬಿದಿರಿ, ಅದು ನಿಮಗೆ ಮುಳ್ಳಾಗಿ ಚುಚ್ಚಿತು.
ಅದಕ್ಕೆ ಯಾರನ್ನು ಎಲ್ಲಿಡಬೇಕು ಅಲ್ಲೇ ಇಟ್ಟರೇನೆ ಸರಿ. ಹೌದು ತಮ್ಮ, ಹೌದು ತಮ್ಮ, ಹೌದು. ನೀನಾಡುವ ಮಾತು ಸತ್ಯವಿದೆಯಪ್ಪ, ಸತ್ಯವಿದೆ. ಸತೀಶ, ನಾನು ಬೀದಿಯಲ್ಲಿ ಬಿದ್ದ ಪಾಪದ ಪಿಂಡವಪ್ಪ, ಪಾಪದ ಪಿಂಡ. ಸತೀಶ, ಯಾವ ಸೂಳೆಯ ಮಗನ ಕಾಮದ ತೀಟಿಗೆ ಹೆತ್ತಳು ಆ ನನ್ನ ಪಾಪಿ ತಾಯಿ. ಸತೀಶ, ನಿಜವಪ್ಪ ನಿಜ. ನಾನು ತಾಯಿ ಇಲ್ಲದ ತಪ್ಪಲಿಯಪ್ಪ, ತಾಯಿ ಇಲ್ಲದ ತಪ್ಪಲಿ. ಅಮ್ಮ, ಅಮ್ಮ, ನಿನ್ನ ಕಾಮ ತೃಪ್ತಿ, ನಿನ್ನ ಕಾಮಕ್ಕೆ ಸೆರಗು ಹಾಸಿ ಹತ್ತೆಯೋ ಇಲ್ಲ ಯಾವ ಕೆಟ್ಟ ಮೃಗಗಳ ಬಾಯಿಗೆ ಸಿಕ್ಕು ನಿನ್ನ ಶೀಲ ಕಳೆದುಕೊಂಡೆಯೋ ನನಗೊಂದು ತಿಳಿಯದು ತಾಯಿ, ನನಗೊಂದು ತಿಳಿಯದು. ಅಮ್ಮ, ನೀ ಮಾಡಿದ ತಪ್ಪಿಗೆ ಈ ಸಮಾಜದಲ್ಲಿ ನಾನು ಕಷ್ಟ ಅನುಭವಿಸುತ್ತಿದ್ದೇನಮ್ಮ, ನಾನು ಕಷ್ಟ ಅನುಭವಿಸುತ್ತಿದ್ದೇನೆ. ಅಮ್ಮ, ನನ್ನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗಬಾರದಿತ್ತೇ? ಇಲ್ಲ, ಹಸಿಗೂಸಿದ್ದಾಗಲೇ ನನ್ನ ಕತ್ತು ಇಚಿಗೆ ಸಾಯಿಸಬಾರದಿತ್ತೇ ನಮ್ಮ, ಸಾಯಿಸಬಾರದಿತ್ತೇ. ನೋಡ್ರಿ, ಇವನ ಬಣ್ಣದ ಮಾತಿಗೆ ಕಿವಿ ಕೊಡ್ತಾ ಹಾಗೆ ನಿಂತಿದ್ರಲ್ಲ, ಎಂತವನ ಮಾತೇನ ಕೇಳ್ತೀರಿ? ಮೊದಲು ಒಂದು ಹೊರ ಹಾಕಿವ್ನ. ಪಾಪಿ, ಹೌದಮ್ಮ, ನಾನು ಪಾಪಿ, ನಾನು ಬಿಕಾರಿ ಅಮ್ಮ, ನಾನು ಬಿಕಾರಿ. ಕವಿತಾ, ನಿನ್ನ ಕಾಮ ತೃಪ್ತಿಪಡಿಸಿ ನಿನ್ನ ಜೊತೆ ಪ್ರೇಮ ಗೀತೆ ಹಾಡಿದ್ದರೆ ನಾನಾಗುತ್ತಿದ್ದೆ ಈ ಮನೆಯ ರಾಜ. ಅಮ್ಮ, ಈ ಸಮಾಜ ಕಾಮದ ಕಣ್ಣಿನ ಮೇಲಿದೆ ಎಂದು ನನಗೀಗ ತಿಳಿಯಿತಮ್ಮ, ನನಗೀಗ ತಿಳಿಯಿತು. ನೋಡು, ನೊಂದ ದೀಪವಾಗಿರುವ ಈ ನಮ್ಮ ಮನೆಯಲ್ಲಿ ನಿನ್ನಂತ ಪಾಪಿ ನೆಲೆಸಿದರೆ ನಮ್ಮ ಮನೆಯ ಮರ್ಯಾದೆನೇ ಹೋಗುತ್ತದೆ. Get out, get out. ಅಪ್ಪ ರಮೇಶ, ಅಪ್ಪ ರಮೇಶ, ಏನಿದು ಗಲಾಟೆ? ಏನು ಸತೀಶ? ಏಕೆ ಅಳುತ್ತಿರುವನು ಏನಿನ್ನ ಅಣ್ಣ? ಅಣ್ಣ, ಇವನ್ಯಾವ ಅಣ್ಣ? ನೀಚ ಬುದ್ಧಿಯ ಬೀದಿಯ ಬಿಕಾರಿ, ಕಾಮದ ನಾಯಿ, ಕಳ್ಳ ಸುಳೆ ಮಗ ಇವನು. ರಮೇಶ್, ಸತೀಶ, ಅನ್ನು ಬಿಟ್ಟ ದೇವರಿಗೆ ಉಯ್ಯನ್ನು ಬಗೆಯುವ ನೀನೊಬ್ಬ ಪಾಪಿ. ನಿನ್ನ ಉದ್ಧಾರಕ್ಕಾಗಿ ಇಡೀ ಜೀವನವನ್ನೇ ಶ್ರೀಮಂತರ ಮನೆಯಲ್ಲಿ ಜೀತದಾಳಾಗಿ ದುಡಿದು ನಿನಗೆ ವಿದ್ಯಾದಾನವನ್ನು ಮಾಡಿದ ತಂದೆ ಇವನು ಮಾಡಿದ್ದು ತಪ್ಪೇನೋ ಕತ್ತೆ. ಇವನ ಮಾಡಿದ ತಪ್ಪು ಎಂತದ್ದು ಗೊತ್ತೇನಪ್ಪ? ನನ್ನ ಹೆಂಡತಿಯನ್ನು ಬಲಾತ್ಕರಿಸಲು ಹೋದ ಪಾಪಿ ಇವನು. ಸಾಧ್ಯವಿಲ್ಲ ಸತೀಶ, ಸಾಧ್ಯವಿಲ್ಲ. ನೀನು ಹೇಳುತ್ತಿರುವ ಮಾತು ನಿಜವಿದೆ. ಅಪ್ಪ, ನೋಡಿದೆಯಪ್ಪ, ಬೀದಿಯ ಕಸದ ಗುಂಡಿಯಲ್ಲಿ ಬಿದ್ದ ಪಾಪದ ಪಿಂಡ ತಂದು ಕೈ ತುತ್ತು ಇಟ್ಟು ಬೆಳೆಸಿದ್ದಕ್ಕೆ ಅವನು ಕೊಟ್ಟ ಪ್ರತಿಫಲ. ಅಪ್ಪ, ಅಪ್ಪ,
ನಿಮ್ಮ ಮಗನ ಮೇಲೆ ನಿಮಗೂ ನಂಬಿಕೆ ಇಲ್ಲವೇನಪ್ಪ? ನಿಮಗೂ ನಂಬಿಕೆ ಇಲ್ಲವೇ? ಅಪ್ಪ, ನನ್ನ ಹೆತ್ತ ತಾಯಿ ಮೇಲೆ ಆಣೆ ಮಾಡಿ ಹೇಳುವೆನಪ್ಪ, ನಾನು ನಿರಪರಾಧಿ ತಂದೆ, ನಾನು ನಿರಪರಾಧಿ. ಅಪ್ಪ, ಇದರಲ್ಲೇನೋ ಮೋಸವಿದೆಯಪ್ಪ, ಇದರಲ್ಲೇನೋ ಮೋಸವಿದೆ. ತೂ ಪಾಪಿ! ಮುಚ್ಚು ಬಾಯಿ ಕಾಮುಕ, ನಿನ್ನ ಸುಳ್ಳನ್ನು ಮುಚ್ಚಿಡಲು ಕಪಟ ನಾಡು ಕಾಡುತ್ತಿರುವೇನು ಬೀದಿಯ ಬಿಕಾರಿ? ಸತೀಶ, ತಮ್ಮ ಸತೀಶ, ಹೊಡೆಯಪ್ಪ ಹೊಡೆ. ನೀನು ಸಣ್ಣವನಿದ್ದಾಗ ಕೆನ್ನೆ ಕೊಟ್ಟು ನಾನೇ ಒಡೆಸಿಕೊಳ್ಳುತ್ತಿದ್ದೆ, ಅದು ನಿನ್ನ ಸಂತೋಷಕ್ಕಪ್ಪ. ಆದರೆ ಈಗ ಈ ತಪ್ಪಿಗೆ ಒಪ್ಪು ಇದ್ದರೆ ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೆಯಪ್ಪ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೆ. ಆದರೆ ಕಾಮುಕ ಎಂದು ಮಾತ್ರ ಚುಚ್ಚಿ ಚುಚ್ಚಿ ಮಾತನಾಡಬೇಡಪ್ಪ, ಮಾತನಾಡಬೇಡ. ಏನ್ರಿ ಇವನ ಬಣ್ಣದ ಮಾತಿಗೆ ಕಿವಿ ಕೊಡ್ತಾ ಹಾಗೆ ನಿಂತಿದ್ರಲ್ಲ, ಇವನೇನ ಮನೆ ಬಿಟ್ಟು ಹೊರಗೆ ಹಾಕ್ತಿರೋ ಅಥವಾ ನಾನು ಇವನ ಕತ್ತಿಗೆ ಕೈ ಕೊಟ್ಟು ಬರ ನೋಡ್ಲು? ಮುಚ್ಚು ಬಾಯಿ ಹೊಲಸು ಹೆಣ್ಣೆ, ಕಾಮದ ಪಿಸಾಚಿ, ಗಂಡನಿದ್ದು ಮಿಂಡರಿಗೆ ಸೆರಗ ಹಾಸುವ ಸತಿ ಸುಳೆ ನೀನು. ಇಂಥ ಬಂಡ ಬಾಳು ಸಾಗಿಸುವ ನಿಮ್ಮಂತ ಜಗದ ರಂಡಿಯರಿಗೆ ಏನು ಗೊತ್ತು ಈ ಅಣ್ಣ ತಮ್ಮಂದಿರರ ಸಂಬಂಧ? ಹೋ, ಕಾಮದ ಆಸೆಗೆ ಕಂಡ ಕಂಡ ಗಂಡಸಿಗೆ ಸೆರಗ ಹಾಸುವ ಸೂಳೆ ನೀನು. ನಿಮ್ಮಂತ ಸೂಳೆಯರ ಜೊತೆ ಎದ್ದು ಬಾಳುವುದಕ್ಕಿಂತ ಎಲ್ಲಿಯಾದ್ರೂ ಹೋಗಿ ಭಿಕ್ಷೆ ಬೇಡುವುದೇ ಲೇಸೋ. ಮುಚ್ಚು ಬಾಯಿ ಹೊಲಸು ನಾಯಿ, ನನ್ನ ಹೆಂಡತಿಗೆ ಸುಳ್ಳು ಎನ್ನುವ ಮಟ್ಟಕ್ಕೆ ಬಂದೀಯ. ನಿನ್ನನ್ನು ನಾನು ಕತ್ತು ಮೇಲೆ ಕೈ ಕೊಟ್ಟು ನೂಕುದಕ್ಕಿಂತ ಮೊದಲು ಕಾಲು ಕೇಳ. ಅಯ್ಯೋ ದೇವ, ತಮ್ಮ ಸತೀಶ, ಹೋಗುತ್ತೇನಪ್ಪ, ಹೋಗುತ್ತೇನೆ. ಯಾರು ನನ್ನನ್ನು ನೂಕುವುದು ಬೇಕಾಗಿಲ್ಲ. ಆದರೆ ಹೋಗುವ ಮುಂಚೆ ಒಂದು ಮಾತು. ಈ ತಪ್ಪಿನ ಅರಿವು ನಿನಗಾದರೆ, ತಪ್ಪು ಮಾಡಿದವರ ರುಂಡ ಚೆಂಡಾಡದಿದ್ದರೆ ನನ್ನ ಹೆಸರು ರಮೇಶನೇ ಅಲ್ಲಪ್ಪ, ರಮೇಶನೇ ಅಲ್ಲ. ಸತೀಶ, ನಾಳೆ ಈ ನನ್ನ ತಂದೆಗೂ ಕೂಡ ಯಾವ ಕಾರಣದಿಂದ ಹೊರ ಹಾಕುವಳು ಆ ದೇವರಿಗೆ ಗೊತ್ತು. ಸತೀಶ, ಈ ಸೂಳೆಯ ಮಾತು ಕೇಳಿ, ಈ ಸೂಳೆಯ ಮಾತು ಕೇಳಿ ಅಪ್ಪಾಜಿಯನ್ನು ಹೊರ ನೂಕಬೇಡಪ್ಪ, ಹೊರ ನೂಕಬೇಡ. ಅಪ್ಪ, ಅಪ್ಪ, ನಾನಿನ್ನು ಬರುತ್ತೇನೆ ಅಪ್ಪ, ನಾನಿನ್ನು ತೀರಿತು ಈ ಮನೆಯ ಋಣ, ತೀರಿತು ಈ ಮನೆಯ ಋಣ, ತೀರಿತು ಈ ಮನೆಯ ಋಣ. ನೀನೆಲ್ಲೇ ನಡೆವೆ ದೂರ,
ಎಂತ ವಿಚಿತ್ರವಾಗಿ ನಡೆದಿದೆ ಈ ದೇವಪ್ಪನ ಬಾಳಿದಲ್ಲಿ. ವಿಧಿ ಕಾಡುತ್ತದೆ, ಸನಿ ನಗುತ್ತದೆ. ಕರ್ಮದ ಕೂಸು ಎಂದು ಕೈ ಮಾಡಿ ತೋರಿಸುವ ಜನಕ್ಕೆ ನ್ಯಾಯ ಎಂಬ ಧರ್ಮದ ತೊಟ್ಟಿಲದೊಳು ಹಾಕಿ ತೂಗಿ ಸತ್ಯ ಎಂಬ ಮಾತನ್ನು ಕೈ ಎತ್ತಿ ತೋರಿಸುತ್ತಿದ್ದರೆ ಈ ಊರ ಜನಕ್ಕೆ. ಆದರೆ ಆ ವಿಧಿ ಆಟ ಈ ಬಾಲಕನನ್ನು ಮತ್ತೆ ಬೀದಿಗಟ್ಟಿತೆ. ರಮೇಶ, ಕೊನೆಗಾದರೂ ಸಾವಿನ ಸುದ್ದಿಯನ್ನು ಕೇಳಿ ಈ ಪಾಪದ ತಂದೆಗೆ ಮೂರಿಡಿ ಮಣ್ಣಾಗಪ್ಪ. ಹಾಕು. ಧನ್ರಾಜ್, ನಿಮ್ಮಿಂದ ನನಗಂತೂ ತುಂಬಾ ಉಪಕಾರವಾಯ್ತು. ಸರಿಯಾದ ಸಮಯಕ್ಕೆ ಬಂದ್ರಿ, ಇಲ್ಲಂದ್ರೆ ನನ್ನ ಶೀಲನೇ ಹಾಳಾಗೋಗ್ತಿತ್ತು. ಹೌದು ಧನ್ರಾಜ್, ನಿನ್ನ ಮಾತಿನಲ್ಲಿ ಸತ್ಯವಿದೆ. ಇಂಥ ಕೆಟ್ಟ ಹುಳ ನಮ್ಮ ಮನೆಯಲ್ಲಿ ಇದೆ ಎಂದು ನಾನು ತಿಳಿದಿರಲಿಲ್ಲ. ತುಂಬಾ ಥ್ಯಾಂಕ್ ಯು ಧನ್ರಾಜ್. ಸತೀಶ, ಇದರಲ್ಲಿ ಉಪಕಾರ ಏನು ಬಂತು? ಇದು ನನ್ನ ಕರ್ತವ್ಯ. ಸತೀಶ, ನಾನಿನ್ನು ಬರುತ್ತೇನೆ. ಕವಿತಾ, ನಡೆ ಹೋಗೋಣ. ಗುರಿಯುತ್ತ ಗುಡ್ಡವನ್ನೇ ಎದ ಗುಂಡಿಗೆಯಿಂದ ಸೀಳುಬಲ್ಲ ಈ ಧನ್ರಾಜ್. ಕಣ್ಣಿಟ್ಟ ಹೆಣ್ಣನ್ನು ಎಂದು ಬಿಟ್ಟವನಲ್ಲೋ ಈ ರಸಿಕ ರಾಜ. ನಾನು ಬಯಸಿದಂತೆ ನನ್ನ ಗೆಳೆಯ ಸತೀಶನ ಹೆಂಡತಿಗೆ ತೋರಿಸುವೆ ಪ್ರೇಮದ ಜ್ವಾಲಿಯನ್ನು. ನನ್ನ ಬಣ್ಣದ ಮಾತಿಗೆ ಮರುಳಾಗಿ ನಾನು ಕುಣಿಸಿದಂಗ ಕುಣಿಯುವ ಆ ಕವಿತಾ ಹೊಡೆಯಬೇಕು ಆ ಬಡಸಿ ಒಪ್ಪನ ಆಸ್ತಿಯನ್ನು. ಕವಿತಾ ಎಂಬ ಅರಳಿ ನಿಂತ ಗುಲಾಬಿಯನ್ನು ಮನ ಬಂದಂತೆ ಚುಂಬಿಸಿ ಬೀಸಾಡಿ ಒಗೆಯಬೇಕು ಆ ಬಳ್ಳಿಯನ್ನು. ನನ್ನ ಮಾತಿಗೆ ಮರುಳಾಗಿ ನಿಂತ ಅವಳಿಗೆ ಕೊನೆಗೂ ತೋರಿಸಿವೆ ಯಮಲೋಕದ ದಾರಿಯನ್ನು.